ಸೊ ಇದು ಬಂದುಬೇಟೆ ನಮ್ಮ WB ನಮ್ಮ ಅಣ್ಣ ಗಾಡಿಗೆ ಫಿಟ್ ಆಗ್ತಾಯಿದೆ. ಝೆಡ್ಡು ಮತ್ತು ನಮ್ಮ ಮೇರಾಜ್ ಬ್ರೋ WB 28 58. ಸೊ ಅದಕ್ಕೆ ಕೋಟಿಂಗ್ ಯಾರನ್ನ ಮಾಡಿಸ್ಬೇಕಂದ್ರೆ ಬೇಗ ಬೇಗ ಬನ್ನಿ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗೂ ಮಾಡಿಕೊಡಲ್ಲ, ಬೇಗ ಬೇಗ ಬರೋಕ್ಕೆ ಹೋಗ್ಬೇಡಿ. ಏನೂ ಇಲ್ಲ. ಸೊ ಪಾಯಿಂಟಿಗೆ ಬರೋಣ. ಏನಂದರೆ ತುಂಬ ಜನ ಕಮೆಂಟ್ಗಳಲ್ಲಿ ಮತ್ತು ಒಂದು ರೀಲ್ಸು ನೋಡಿದೆ, ಇರೋಬ್ಬರ್ ಅವರೆಲ್ಲ WB ಗಾಡಿಗಳು ತೊಗೊತಾ ಇದ್ದಾರೆ. ಸೊ ಅಸ್ಸಲಾಮ್ ವಲೈಕುಮ್ ಎಲ್ಲರಿಗೂ ನಮ್ಮ ಬೆಂಗಳೂರು ಜನತೆಗೆ ನಮಸ್ಕಾರ. ಸೊ ಇವತ್ತು ನಾವು ನಮ್ಮ ಗ್ಯಾರೇಜ್ ಬಂದಿದ್ವಿ. ಸೊ ಚೆಕ್ಔಟ್ ಮಾಡ್ಬೋದು. ಸೊ ನಮ್ಮ 3 ಬಿಲ್ಟು ಬಂದಿದೆ. ಸೊ ಇದು ಬಂದುಬೇಟೆ ನಮ್ಮ WB ನಮ್ಮ ಅಣ್ಣ ಗಾಡಿಗೆ ಫಿಟ್ ಆಗ್ತಾಯಿದೆ. ಝೆಡ್ಡು ಮತ್ತು ನಮ್ಮ ಮೇರಾಜ್ ಬ್ರೋ WB 28 58. ಸೊ ಅದಕ್ಕೆ ಫಿಟ್ ಆಗ್ತಾಯಿದೆ ಆ್ಯಂಡ್ ಚೆಕ್ಔಟ್ ಮಾಡ್ಬೋದು. ಗ್ಯಾರೇಜ್ ಫುಲ್ ಅಪ್ಗ್ರೇಡ್ ಆಗಿಬಿಟ್ಟಿದೆ. ಸೊ ನಮಗಿಲ್ಲಿ ಏನೂ ಕಮ್ಮಿ ಇಲ್ಲ ಗುರು, ಇವಾಗೆಲ್ಲ ಸಿಗ್ತಾಯಿದೆ. ಸೊ ಆಲ್ರೆಡಿ ಇನ್ನೊಂದು ಬಿಲ್ಟ್ ಇವಾಗ ನಾವು ಫಿಟ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಕಾರ್ತಿಕ್ ಬ್ರೋ ಜೆಡ್ ಎತ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಇವಾಗ ಬೋರೊಂದು ಸ್ವಲ್ಪ ಪೋಟಿಂಗ್ ಆಗುತ್ತೆ. ಸೊ ಬಯ್ಯನೇ ಮಾಡ್ತಾವ್ರೆ, ಚೆಕ್ಔಟ್ ಮಾಡ್ಬೋದು. ಬೇಜಾನ್ ಕೆಲಸಗಳಿದೆ. ಇವತ್ತು ಬ್ಲಾಗ್ ಸ್ವಲ್ಪ ಲಾಂಗ್ ಇದೆ ಭಯ. ಒಬ್ಬರು ಎಲ್ಲ ಸ್ವಲ್ಪ ನಾಚಿಕೆ ಜಾಸ್ತಿ. ಸೊ ನಮ್ಮ ಜೆಡ್ ಬರ್ತಾಯಿದೆ. ನಮ್ಮ ಕಾರ್ತಿಕ್ ಬ್ರೋನು ಬಂದು ನನ್ನ ಬ್ಲಾಗ್ ಶೂಟ್ ಮಾಡಿದ್ರೆ ಮಾಡ್ಬೋದು ಅಂದ್ಕೊತೀನಿ. ನಮಗೆ ಚೆಕ್ಔಟ್ ಮಾಡ್ಬೋದು. ಈಸಿ ರೈಡ್ ಟೈರ್ಗಳೆಲ್ಲ ಅವೈಲಬಲ್ ಇದೆ ಬಯ್ಯ ಗ್ಯಾರೇಜಲ್ಲಿ. ಸೊ ಗೈಸ್ ನಮ್ಮ ಈ ಗಾಡಿ WB ಬಂದಿದ್ದು. ಸೊ ಚೆಕ್ಔಟ್ ಮಾಡ್ಬೋದು. ಬೋರ್ ಸೈಜ್ ಎಲ್ಲ ಓಪನ್ ಮಾಡಿದ್ದಾರೆ. ಸೊ ಯಾವ ಥರನೂ ಸ್ಲೀವ್ ಬೋರ್ ಇರಲಿ ಆ ಥರ ಈ ಥರ ಬೋರ್ ಯಾವುದೂ ಬಂದಿಲ್ಲ ನಮ್ಮ ಗಾಡಿಯಲ್ಲಿ. ಸೊ ನಾವು ಎಷ್ಟು ಗಾಡಿ ತರಿಸ್ತಾ ಇದ್ದೀರಿ ಎಲ್ಲ ಜೆನ್ಯೂನ್ ಗಾಡಿಗಳು ಬರ್ತಾ ಇರೋದು ನಮಗೆ, ಅಂದರೆ ನಮ್ಮ ಕಾಂಟ್ಯಾಕ್ಟ್ ಸಿಗ್ತಾ ಇರೋದು. ಈಗ ಒಂದು ಸ್ವಲ್ಪ ಜನ ಅದೇನು ಕೊಡ್ತಾವ್ರೋ ಗೊತ್ತಿಲ್ಲ. ಸೊ ಇದೂ WB ಗಾಡಿ NOC 2 ಒಂದು 2-3 ಡೇಸಲ್ಲಿ ಬಂದ್ಬಿಡುತ್ತೆ. ಸೊ ಈ ಕಂಡೀಷನಲ್ಲಿ ಇದ್ದಿಲ್ಲ ಗಾಡಿ. ಟ್ಯಾಂಕ್ ಶೀಲ್ಡ್ಗಳು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಅದನ್ನೆಲ್ಲ ಪೇಂಟ್ ಮಾಡೋಕ್ಕೆ ಕೊಟ್ಟಿದ್ರಿ. ನಮ್ಮ ಗ್ಯಾರೇಜಲ್ಲಿ ಇವಾಗ ಕೋಟಿಂಗ್ ನಡೀತಾ ಇದೆ. ಸೊ ಇದೇ ಗಾಡಿದು ಬಿಲ್ಟ್ ಫಿಟ್ ಹಾಕ್ಬೇಕಂತ ಕೋಟಿಂಗ್ ಮಾಡ್ತಾ ಇದ್ದಾರೆ. ಸೊ ಭಯ ಅದು ಒಳಗಡೆ ಮಾಡ್ತಾ ಇದ್ದಾರೆ. ಏನು ಚೆಕ್ ದಿಸ್ ಔಟ್. ಸೊ ಅಲ್ಲಿ ಹೋದರೆ ಫುಲ್ ಎದುರ್ತೈತೆ ನಮ್ಮ ಗ್ಯಾರೇಜ್ ವ್ಯೂ. ಸೊ ಗಾಡಿಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ರೆಡಿ ಆಗ್ತಾಯಿದೆ ಭಯ ಹತ್ರ. ಇಲ್ಲೊಂದು ಚೆಕ್ಔಟ್ ಮಾಡ್ಬೋದು, ಅಲ್ಲೊಂದು ಚೆಕ್ಔಟ್ ಮಾಡ್ಬೋದು. ಸೊ ನಮ್ಮ ಹತ್ರ ಏನೆಲ್ಲ ಸ್ಟಾಕ್ ಇದ್ದಿಲ್ಲ ಎಲ್ಲ ಫುಲ್ಲಿ ಸ್ಟಾಕ್ದು. ಯಮಹ ಟ್ಯಾಂಕು ಯಾವ್ದಾನ ಬೇಕಾದರೆ ಬಂದು ಹಾಕ್ಸ್ಕೊಳ್ಳಿ, ಬಿಲ್ಟ್ಗಳಿರಲಿ. ಇದು ಬಂದುಬಿಟ್ಟು 5 ಫೀಟ್ ಕೋಟಿಂಗ್ ಆಗ್ತಾ ಇರೋದು. ಸೊ ಇದರಲ್ಲಿ 5 mm ಸಮಥಿಂಗ್ ಕೋಟಿಂಗ್ ಮಾಡ್ತಾ ಇದ್ದಾರೆ ಭಯ್ಯ. ಇದಾದಮೇಲೆ ಡೈರೆಕ್ಟ್ ಬೋರ್ ಕುಳಿಸಿದ್ರೆ ಬಿಲ್ಟಿಗೆ ಮ್ಯಾಚ್ ಆಗೋಗುತ್ತೆ. ಸೊ ಈ ಬಿಲ್ಟ್ ತೆಗ್ದಾಕ್ತಾ ಇದ್ದೀರಿ. ಆ್ಯಂಡ್ ಕ್ಲಚ್ಚಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ, ಎಲ್ಲ ರೆಡಿ ಮಾಡ್ತಾರೆ. ಸೊ ಬನ್ನಿ ನಮ್ಮ ಕಾರ್ತಿಕ್ ಬ್ರೋ ಬಂದಮೇಲೆ ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಸೌಂಡಲ್ಲಿ ನಿಮ್ಗೆ ಕೇಳಿಸಲ್ಲ, ಅದರಿಂದ. ಹಾಂ ಏನು ಹೇಳ ಮಾಮ, ಒಂದು ಆಫರ್ ಬಿಡೋಣ. ಆಫರ್ ಬಿಲ್ಟ್ಗ್ಲು ಆಫರ್ ಬಿಡೋಣ. ಬಿಲ್ಟ್ಗ್ಲು ಬಿಡು ಮಗ. ಯಾಕೆ ನೀನು ಬಿಡಲ್ಲ? ಯಾಕ ನನ್ನ ದೊಡ್ಡವರಾಗಿಲ್ಲ. ಹೊಡಿ ಡೈಲಾಗ್ಗಳು ಹೊಡಿ. ಭಯ ಎಣ್ಣೆ ಕೊಡ್ತೀನಿ ಅಂತ ಹೇಳಿದ್ಕೆ ಡೈಲಾಗ್ಗಳು ಹೊಡಿತಾ ಇದೆಯಾ? ನಮ್ಮ ಕಾರ್ತಿಕ್ ಬ್ರೋ ಬಂದಿದ್ದಾಯ್ತು. ಏನು ಕೆಲಸ ಅಂದರೆ ಪೋಟಿಂಗ್ ಇಷ್ಟೊತ್ತು ಮಾಡಿದ್ರು ಭಯ, ನೀನು ಲೇಟ್ ಬಂದೆ. ನಮ್ಮ RX-Z ಬಂದೈತೆ. ಅದಕ್ಕೆ ಬಿಲ್ಟ್ಗಳು 1 2 3 ಸೊ ಇದು ಒಂದು ಬಿಲ್ಟ್. ಹಾಂ
ಮೆಹರಾಜ್ದು ಇನ್ನೊಂದು ಅಣ್ಣ ಗಾಡಿಗ ಅಣ್ಣ ಗಾಡಿ ಇಲ್ಲೇ ಐತಲ್ಲ. ಕಣ್ಣಿನ ಬೆಳಗ್ಗೆ ಕಾಣಿಸ್ತಾ ಇಲ್ಲ ಗುರು. ಫಸ್ಟ್ ಚೆಕಪ್ ಮಾಡಿಸೋಗಲ್ಲ. ಈ ಬಿಲ್ಟಿಗ್ಲು ನೀವು ತೊಗೊಬೇಕಂದ್ರೆ ಒಂದು ಬಿಲ್ಟು ಪರ್ ಮೆಂಬರ್ 9,000 ಆಗುತ್ತೆ. ಆರ್ಡ್ರ್ ಕೊಟ್ಟರೆ ಒಂದು 15 to 20 days ಆಗುತ್ತೆ ಗೈಸ್. ಸೊ ಬರೋಕ್ಕಿದು ನಮ್ಮ ಕಾರ್ತಿಕ್ ಬ್ರೋ ಬಂದಿದ್ದಾಯ್ತು. ಮತ್ತೆ ನೋಡಿ ಫುಲ್ ಸೀರಿಯಸ್ ಇದ್ದಾನೆ. ಕ್ಲಾಸ್ ಸೈಕಲ್ ಗಿಕಲ್ ಬೇಕಂತಾನೆ. ಯಾರಾದ್ರೂ ಸ್ವಲ್ಪ DM ಮಾಡಿ ನಮ್ಮ ಹುಡುಗನಿಗೆ ಇನ್ಸ್ಟಾಗ್ರಾಮ್ ಬಿಕಾಸ್ ಇಟ್ಸ್ ವುಮೆನ್ ಅಂತ ಟ್ರೈ ಮಾಡಿ. ಯಾರನ್ನ ಸ್ವಲ್ಪ ಇದ್ರೆ ಅಲ್ಟ್ರಾಸ್ ಯಾರನ್ನ ಇದ್ರೆ ಒಂದು 15,000 20. ಇಷ್ಟು ವರ್ಷದಿಂದ ಜೊತೆಗಿದೆಯಾ, ನಾನು ಇನ್ಸ್ಟಾ ಐಡಿ ಗೊತ್ತಿಲ್ಲ ನೀನು ಕರೆಕ್ಟಾಗಿ. ಕಾರ್ತಿಕ್ 00 ಅಂತ ಇದ್ರೆ ಏನೋ ಹೇಳ್ಬೋದು. ನಿನ್ನ ಬಾಯಿಗೆ ಬಂದಂಗೆ ಇಕ್ಕೊಂಡ್ರೆ ಎಲ್ಲಿ ಜ್ಞಾಪಕ ಬರುತ್ತೆ. ಎಲ್ಲ ಸರಿ ಕಾರ್ತಿಕ್ B ಅಂತ ಹೊಡೀರಿ ಬ್ರೋ, ಬರುತ್ತೆ. ಬಿಕಾಸ್ ಆಫ್ ವುಮೆನ್ ಅಂತ ಏನೋ ಬರುತ್ತೆ, ಅದೇ ಅವನ ಐಡಿ. ಸೊ ಬೋರ್ ಕೋಟಿಂಗ್ ಎಲ್ಲ ಆಗೋಯ್ತು. ಭಯ್ಯ ಫಿಟ್ ಮಾಡ್ತಾವ್ರೆ. ಫುಲ್ 5 ಸ್ಪೀಡ್ ಕೋಟಿಂಗ್. ಯಾರನ್ನ ಮಾಡಿಸ್ಬೇಕಂದ್ರೆ ಬೇಗ ಬನ್ನಿ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗೂ ಮಾಡ್ಕೊಡಲ್ಲ, ಬೇಗ ಬರಕ್ಕೆ ಹೋಗ್ಬೇಡಿ. ಅಲ್ಲಾರೋ ನಿಜಾರೋ ಎಷ್ಟೇ ಒಟ್ಟು ಮಾಡ್ಬೋದು. ಸೊ ಭಯ್ಯ ಕೈಯಲ್ಲೇ ಮಾಡಿರೋದು 5 ಸ್ಪೀಡ್ ಕೋಟಿಂಗ್. ಹೆಂಗೈತೆ मैं भी आ रहा हूँ भैया, उसे मालूम नहीं होता भैया. ಸೊ ಝೆಡ್ದು ಇನ್ಬಿಲ್ಟ್ ಚೆಕ್ಔಟ್ ಮಾಡ್ಬೋದು. ಸೊ ಸ್ವಲ್ಪ ಟರ್ನ್ ಓವರ್ ಕಮ್ಮಿ ಇರೋದು ಹಾಕಿದ್ದೀರಿ. ಸೊ ಇದು ಬೆಂಡ್ ಬಂದ್ಬಿಟ್ಟು 8 ಬೆಂಡ್ 8 ನೀವು ಭಯ್ಯ 11 ಶಶಿಬೈ SPW STW सिंबला नहीं डालते नहीं है ना, सिंबला नहीं डालते नहीं. ಎರಡು ಗಾಡಿ ಫಿಟ್ ಆಗ್ತಾ ಇದೆ. ಸೊ ಮೆಹರಾಜ್ ಬ್ರೋ ಗಾಡಿ ಇನ್ನೂ ಬಂದಿಲ್ಲ. ಸೊ ಅವ್ರ ಗಾಡಿ ಬಂದಮೇಲೆ ಅವ್ರದ್ದು ಫಿಟ್ ಮಾಡಿಸ್ಬೇಕು. ಸೊ WB58 ಸೌಂಡ್ ಹೆಂಗಿರುತ್ತೆ ಅಂತ ವೇಟಿಂಗು. ವಿಡಿಯೋ ಹಿಡ್ಬಿಟ್ಟು ಕಳ್ಸೋಣ ಮೆಹರಾಜ್ ಬ್ರೋಗೆ, ನೋಡೋಣ. ಫಸ್ಟ್ ಸ್ಟಾರ್ಟ್ ಕಿಕ್. ಟ್ಯೂನ್ ಆಗ್ತಾ ಇದೆ. ಹೊಡಿವಿಲ್ಲಿ ಇವಾಗ. ಇನ್ನೊಂದು ಬಿಲ್ಟು ಫಿಟ್ ಆಯಿತು. ಇದ್ರ ಸೌಂಡ್ ರಿಯಾಕ್ಷನ್ ಹೆಂಗೆ ಕೊಡ್ತೀಯ ಮಗ? ನೋಡೋಣ ಇರೋದು ನೋಡಿ. पहले देखना पड़ेगा ना. देखो भैया, नहीं मतलब स्टार्ट लेट इज वैलिड तो होगा. ओके it built sound satisfied. ನಿಮ್ಮ ಅಣ್ಣ ಹೋಗಿದ್ದಾನ ಮಗ ನಿನ್ನ ಕರೆಕ್ಟ್.
ಮಗನ ಫೇಮಸ್ ಗಾಡಿ ಬಿಲ್ಟ್ ಎತ್ಕೊಂಬಂದ್ರೆ ಎಲ್ಲ ಭಯ ಪಡ್ತೀವಿ ಸುಮ್ಮನೆ ಭಯ ಪಟ್ಟಿದ್ದಕ್ಕೆ ಮೊನ್ನೆ ಒಂದು ಬಿಲ್ಟ್ ಬಿಚ್ಚಿಕ್ಕಿದ್ದೀನಿ ಸುಮ್ಮನೆ ಯಾಕೆ ಚಿಕ್ಕ ಹುಡುಗರೆಲ್ಲ ನೀವು ಭಯ ಪಡೋದು ಯಾಕೆ ಸುಮ್ಮನೆ ನಮ್ಮದು ಎಲ್ಲ ಸೌಂಡ್ ಜಾಸ್ತಿ ಇರೋದು ಇವ್ರದೆಲ್ಲ ಯಾವುದು ಖಾಲಿ ಫಸ್ಟ್ ಅಲ್ಲಿ ಓಡ್ರು ಅನ್ಕೊಂಡು ಹೋಗ್ಬಿಟ್ರೆ ಅದು ಎಮ್ಮೆಗ್ಲು ಓಡಿಸ್ತಾರಲ್ಲ ಆ ಥರ ಐತೆ ಗಾಡಿಗಳು ಗಿಮ್ಮೆಗ್ಲು ಎಲ್ಲ ಭಯ ಪಟ್ರ ಅವತ್ತು ಭಯ ಪಟ್ಟಿದ್ದಲ್ಲ ಇರಿಟೇಷನ್ ಅದು ಇರಿಟೇಷನ್ ಅಲ್ಲ ಭಯ ಅದು ನಮ್ಗೆ ಅದು ಇರಿಟೇಷನ್ ನಮ್ಮನ್ನ ಬಿಲ್ಟ್ ಹಾಕಿದ್ದು ಇಂಜನೇ ಉದ್ರೋದೈತೇನೋ ಅನಿಸ್ತು ನನಗೆ ಅಷ್ಟು ಪವರ್ ಅಲ್ಲ ಅಷ್ಟು ಪವರ್ ಬಿಲ್ಟ್ ಆಗೋದು 2 ಗಾಡಿ ಕಂಪ್ಲೀಟ್ ಆಯಿತು. ಸೊ ನಮ್ಮ ಮ್ಯಾರೇಜ್ ಬ್ರೋ ಗಾಡಿ ಬಂದ ಮೇಲೆ ಅವನ ಗಾಡಿ ಸೌಂಡ್ ರಿಯಾಕ್ಷನ್ ಏನು ಕೊಡ್ತಾನಂತ ನೋಡೋಣ. ಆಗುತ್ತೆ ಟ್ಯೂನ್ ಆಗುತ್ತೆ ಇವಾಗ. ಟ್ಯೂನ್ ಹೊಡಿ ಮಗ ಕಿಕ್ಕು. ಏನು ಮಾಡ್ತಾ ಇದೀಯಾ? ಶೇ ಟ್ಯೂನಿಂಗ್ ಆಲ್ಸೋ. ಬನ್ನಿ ಮ್ಯಾರೇಜ್ ಬ್ರೋ ಗಾಡಿ ಬಂದ ಮೇಲೆ ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಕಾತಿಕ ಇಕ್ಕಣವರು ಇಲ್ಲವ್ರೆ. ನಾನು ಸ್ಟಾರ್ಟ್ ಮಾಡ್ರೆ ಬ್ಲಾಗ್ ಆಮೇಲೆ ಬೇಡ ಮಗ, ನಾಳೆ ವೈರಲ್. ನಮ್ಮ 2 ಗಾಡಿನೂ ಕಂಪ್ಲೀಟ್ ಆಗೋಯ್ತು, ಎಲ್ಲ ವಿತ್ ಫಿಟ್ಟಿಂಗು. ಸೊ ಚೆಕ್ಔಟ್ ಮಾಡ್ಬೋದು. ವಾಷಿಂಗ್ ಆಗ್ತೈತೆ. ವಾಷಿಂಗ್ ಆದಮೇಲೆ ಬನ್ನಿ ಒಂದು ರೈಡ್ ಹೋಗಿ ಚೆಕ್ ಮಾಡೋಣ ಹೆಂಗಿರ್ತೈತು. ಸೊ ಝೆಡ್ ಹೇಳೋ ಪ್ರಕಾರ ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಬಟ್ ಸೌಂಡ್ ಓಕೆ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಈಗ ಚೆಕ್ಔಟ್ ಮಾಡ್ಬೋದು. ಸೊ ನಮ್ಮ WB58 ಬೈಕ್ ರೆಡಿ ಆಗೈತೆ. ಸೊ ಸೈಲೆನ್ಸರು ಚೆಕ್ಔಟ್ ಮಾಡ್ಬೋದು. ಇಟ್ಸ್ ಆ್ಯಂಡ್ ಇನ್ಬಿಲ್ಟ್ ಚೆನ್ನಾಗಿದೆ. ಸೊ ಬನ್ನಿ ರನ್ನಿಂಗಲ್ಲಿ ನೋಡಿಸ್ತೀರಿ. ಸೊ ಈ ಕಂಡೀಷನ್ ಇದೆ ನಮ್ಮ ಗಾಡಿ ಇವಾಗ. ಸೊ WBಯಿಂದ ಬರೋ ಗಾಡಿಗಳೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾರೆ ಚೆನ್ನಾಗಿರಲ್ಲ ಹಂಗೆ ಹಿಂಗೆ ಅಂತ. ಸೊ WBಯಲ್ಲಿ 90% NOC ಸಿಗಲ್ಲ ಅಂತ ಮಾತುಗಳು ಹೇಳೋರಿದ್ದಾರೆ. ಸೊ ಬನ್ನಿ ಇದೆ. ಸೊ ಸೌಂಡ್ ಚೆಕ್ಔಟ್ ಮಾಡ್ಬೋದು. ಸೊ ಈ ಸೌಂಡ್ ನಂಗೆ ತುಂಬ ಇಷ್ಟ ಆಯಿತು ಸ್ಟಾಕಲ್ಲಿ. ಸೊ ಆ್ಯಸ್ ಯೂಶುವಲ್ ಯು ಕ್ಯಾನ್ ಚೆಕ್ ದಿಸ್ ಔಟ್. ಸೊ ಗೈಸ್ ಕಮೆಂಟ್ ಮಾಡಿ ಸೌಂಡ್ ಹೆಂಗಿದೆ. ಸ್ಟಾಕ್ ಗಾಡಿಯಲ್ಲಿ ಜಸ್ಟ್ 5 ಸ್ಪೀಡ್ ಪೋರ್ಟಿಂಗ್ ಒಂದು ಆಗಿದೆ ಗಾಡಿಯಲ್ಲಿ, ಅದು ಬಿಟ್ಟರೆ ಏನೂ ಇಲ್ಲ. ಸೊ ಪಾಯಿಂಟಿಗೆ ಬರೋಣ. ಏನಂದರೆ ತುಂಬ ಜನ ಕಮೆಂಟ್ಗಳಲ್ಲಿ ಮತ್ತು ಒಂದು ರೀಲ್ಸು ನೋಡಿದೆ, ಇರೋಬರ್ ಅವರೆಲ್ಲ WBಯಿಂದ ಗಾಡಿಗಳು ತೊಗೊತಾ ಇದ್ದಾರೆ. ಸೊ WBಯಲ್ಲಿ 2 ಟೈಪ್ ಗಾಡಿಗಳಿದೆ ಗೈಸ್, ಒಂದು ವಿತ್ NOC, ಒಂದು ವಿತೌಟ್ NOC. ಸೊ ನಾವು ಬಂದು ಜಿನ್ಯೂನ್ ಪಾರ್ಟಿ ಹತ್ರ ತೊಗೊಂಡ್ರೆ ಯಾವ ಥರನೂ ತೊಂದರೆ ಆಗೋಲ್ಲ, ವಿತ್ NOCನೇ ಸಿಗುತ್ತೆ. ಅದೇ ಡೀಲರು ಇದು ಅದು ಅವ್ರ ಹತ್ರ ಹೋದರೆ ನಮ್ಮ ಬೋರ್ಗಳು ಸಿಗೋಲ್ಲ, ಪ್ಲಸ್ ತುಂಬ ಡ್ಯಾಮೇಜ್ಗಳಿರುತ್ತೆ ಗಾಡಿಯಲ್ಲಿ. ಸೊ ಇದು ನಮ್ಮ ಗಾಡಿ ಬಂದುಬಿಟ್ಟು ಇದು ಇರಲಿ, ನಮ್ಮ ಝೆಡ್ ಇರಲಿ, ಇನ್ನೊಂದು 5 ಸ್ಪೀಡ್ ಇದೆ ಅದು ನೋಡಿರ್ತೀರ. ಸೊ ಯಾವುದು ಸ್ಲೀವ್ ಬೋರ್ ಬಂದಿಲ್ಲ, ಯಾವ ಥರನೂ ಅಂದರೆ ಇದರಲ್ಲಿ ಸ್ವಲ್ಪ ಟ್ಯಾಂಕ್ ಎಲ್ಲ ಒಂಥರ ಸ್ವಲ್ಪ ಡಿಫಾಲ್ಟದ್ದು ಬಂದಿತ್ತು, ಬಟ್ ಅದರಲ್ಲೂ ಒರಿಜಿನಲ್ ಇತ್ತು. ಟ್ಯಾಂಕ್ ಎಲ್ಲ ಒರಿಜಿನಲ್ ಆಗೇ ಇತ್ತು ನಮ್ಮ ಗಾಡಿಯಲ್ಲಿ. ಸೊ ಬಟ್ ಲೈಕ್ ಫಿಟ್ಟಿಂಗು ಎಲ್ಲ ಸ್ವಲ್ಪ ಹಾಳಾಗೋಗಿತ್ತು, ಅದನ್ನು ಮಾಡಿಸ್ಬೇಕು. ಸೊ ಟ್ಯಾಂಕ್ ಎಲ್ಲ ಪೇಂಟಿಂಗ್ ಹೋಗಿದೆ. ಸೊ ಬಂದಮೇಲೆ ಮಾಡೋಣ. ಸೊ ಇದು ಬಂದುಬಿಟ್ಟು ನಮ್ಮ ದೊಡ್ಡನ ಗಾಡಿ. ಸೊ ಅವರು ಜಿ ಅಂತ ತುಂಬ ಇಷ್ಟಪಟ್ಬಿಟ್ಟಿದ್ದಾರೆ ಗಾಡಿನ. ಸೊ ಅದರಾಗಿ ನಾವು ಇದಕ್ಕೆ ಜಸ್ಟ್ ಕ್ಲಚ್ಚು ಬೆಲ್ಲು RX ಇದೇ ಹಾಕಿದ್ದೀರಿ, ಕಾಯಿಲ್ ಕಿಟ್ಟು RX 100 ಹಾಕಿದ್ದೀರಿ. ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಇವಾಗ ಗಾಡಿ ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ಬ್ಲಾಗ್ ಈ ಥರನೇ ಸ್ಪೆಷಲ್ಲಿಗೆ ಇರುತ್ತೆ ಇನ್ಮೇಲೆ ಮಾಡಿದ್ರೆ, ಇಲ್ಲಾಂದರೆ ನಾನು ಬ್ಲಾಗ್ ಮಾಡಲ್ಲ ಅಂತ ಫಿಕ್ಸ್ ಆಗಿದ್ದೀನಿ. ಯಾಕೆಂದರೆ ಡೈಲಿ ಅದೇ ರೋಡು ಎಲ್ಲ ನನಗೂ ನೋಡಿಸಿ ಬೇಜಾರಾಗೋಗುತ್ತೆ ಅದರಿಂದ. ಸೊ ಝೆಡ್ದು ಮತ್ತು ಮೆಹರಾಜ್ ಗಾಡಿದು, ಸೊ WB28 ಸ್ಟಾರ್ಟ್ ಮಾಡಬೇಕು. ಒಂದು 2-3 ಡೇಸಲ್ಲಿ ಅದು ಬ್ಲಾಗ್ ಬರುತ್ತೆ. ಸೊ ಈ ಬ್ಲಾಗು ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ದಯವಿಟ್ಟು ಕಮೆಂಟು, ಶೇರು, ಲೈಕನ್ನು ಮಾಡಿಬಿಟ್ಟು ಹೋಗಿ. ಸಬ್ಸ್ಕ್ರೈಬ್ ಅಂತೂ ಮಾಡೋಕ್ಕೆ ಮತ್ತೋಗಬೇಡಿ. ಗಾಡಿ ಮಾತ್ರ ಇಷ್ಟೆಲ್ಲ ನೋಡಿಸ್ತಾ ಇದ್ರಿ ನಿಮಗೆ. ಸೊ ಬನ್ನಿ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. ಅಷ್ಟೊತ್ತಿಗೆ ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್, ರೈಡ್ ಸೇಫ್ಲಿ,
ಹೆಲ್ಮೆಟ್ ಹಾಕ್ಕೊಂಡೆ ಗಾಡಿಯನ್ನು ಓಡಿಸಿ ಗೈಸ್. ಸಿಗೋಣ. ಅಲ್ಲ ಆಫೀಸ್.